ಫಿಂಚಸ್ ಬ್ರೀಡಿಂಗ್ಗೆ ನಿಮಗೊಂದು ಪೇರ್ ಫಿಂಚಸ್ ಬೇಕಾಗುತ್ತೆ, ಒಂದು ಮೇಲು ಒಂದು ಫೀಮೇಲು. ಮೇಟಿಂಗ್ ಪ್ರಾಸೆಸ್ ಆದಮೇಲೆ ಒಂದು 7 to 10 ಡೇಸಲ್ಲಿ ಮೊಟ್ಟೆ ಇಕ್ಕುತ್ತೆ. 4 ಮೊಟ್ಟೆ ಇಕ್ಕೈತೆ ಇವಾಗ. ಕಾಣಿಸುತ್ತೆ ನೋಡಿ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಫೀಮೇಲು. ಇವಾಗ ನಿಮ್ಗೆ ಮೇಲ್ ತೋರಿಸ್ತೀನಿ ನೋಡಿ. ಇವಾಗ ಇದು ಬಂದು ಮೇಲು, ಒಳಗೆ ಬಿದ್ದಿದ್ದು ಬಂದು ಫೀಮೇಲು. ನೆಸ್ಟಿಂಗ್ ಮೆಟೀರಿಯಲ್ ಬಂದು ತೆಂಗಿನ ನಾರು ಕೊಟ್ಟರೆ ಅದೇ ಗೂಡು ಕಟ್ಟುತ್ತೆ, ಈ ಥರ ಕಟ್ಟುತ್ತೆ ನೋಡಿ. ಬಂದು ನೀವೀಗ ಇದು ಬಂದು ಪಾಟು ಹಾಕ್ಬೋದು, ಇಲ್ಲ ಬಾಕ್ಸು ಕೊಡ್ಬೋದು, ಇಲ್ಲ ಈ ಥರ ಪೇಂಟ್ ಬಾಕ್ಸು ನೀವು ಕೊಡ್ಬೋದು. ಈ ಥರ ಕೊಟ್ಟರೆ ಅದು ನನಗೆ ಬಂದು ಇದರಲ್ಲೇ ಚೆನ್ನಾಗಿ ರಿಸಲ್ಟ್ ಬಂತು, ಮೊಟ್ಟೆ ಬೇಕಾಗ್ತೈತೆ. ಫಿಂಚಸ್ ಬ್ರೀಡಿಂಗು ಬೇಗನೆ ಏನಂದರೆ ನೀವು ಡಿಸ್ಟರ್ಬ್ ಮಾಡಬಾರ್ದು, ಅದಕ್ಕೆ ಏನು ಸ್ಟ್ರೆಸ್ ಮಾಡಬಾರ್ದು, ಇಲ್ಲಾಂದರೆ ಅದು ಬ್ರೀಡಿಂಗ್ ಆಗೋಲ್ಲ, ಮೊಟ್ಟೆ ಇಕ್ಕಲ್ಲ. ಫಿಂಚಸ್ಗೆ ಬಂದು ಬ್ರೀಡಿಂಗ್ ಕೇಜ್ ಸೈಜ್ ಬಂದು 1x1.5 ಅದೇ 1.5 x 1.5 x 1.5 ಕೊಡ್ಬೋದು. ಆ ಥರ ಕೇಜ್ ಕೊಟ್ಟರೆ ನಿಮ್ಗೆ ಪಕ್ಕ ಬ್ರೀಡಿಂಗ್ ಆಗುತ್ತೆ. ಫಿಂಚಸ್ ಮೊಟ್ಟೆ ಇಕ್ಕಿ ಒಂದು 16 to 18 ಡೇಸಲ್ಲಿ ಮೊಟ್ಟೆ ಹೆಚ್ಚಾಗುತ್ತೆ. ಒಂದೊಂದಾಗಿ ಒಂದೊಂದು ಚಿಕ್ಕಾಗಿ ಹಂಗೆ ಹೆಚ್ಚಾಗುತ್ತೆ. ಇವಾಗ ಚಿಕ್ಸ್ ಬಂದು ಒಂದು ದಿವಸದಲ್ಲೇ 2 ಚಿಕ್ಕ ಹೆಚ್ಚಾಗಿತ್ತು ನಮ್ಮ ಫಿಂಚಸ್ದು ಚಿಕ್ಸು. ಬಂದು ಚಿಕ್ಸಿಗೆ ಬಂದು ತಿನ್ನಿಸ್ತೈತೆ, ನಿಮ್ಗೆ ಕಾಣಿಸ್ತೈತೆ ನೋಡಿ. ಅದು ಚಿಕ್ಕದಾಗ ಒಂದು ಶೇಕ್ ಆಗ್ತೈತೆ ನೋಡಿ, ಅದೇ ಚಿಕ್ಕು. ನಮ್ಮ ಫಿಂಚಸ್ ಬಂದು 4 eggs ಸಿಕ್ಕಿತ್ತು. ಅದರಲ್ಲಿ ಬಂದು ಒಂದು ಅನ್ಫರ್ಟೈಲ್ ಆಗಿಬಿಟ್ಟಿತ್ತು, ಅದೇನೋ ಮರಿ ಬಂದಿಲ್ಲ. 3 ಚಿಕ್ಸ್ ಮಾತ್ರ ಹೆಚ್ಚಾಗಿತ್ತು. ಅದು ಫಿಂಚಸ್ಗೆ ಬಂದು ಮೇಯ್ನ್ ಫುಡ್ ಬಂದು ಎಗ್ ಫುಡ್ ಕೊಡಬೇಕು, ಆವಾಗಲೇ ಅದು ಕರೆಕ್ಟಾಗಿ ಬ್ರೀಡಿಂಗ್ ಆಗುತ್ತೆ. ಮರಿಗೂ ಬೇಗ ತಿನ್ನಿಸಿ ದೊಡ್ಡದಾಗುತ್ತೆ. ಎಗ್ ಫುಡ್ ಹೆಂಗೆ ಪ್ರಿಪೇರ್ ಮಾಡೋದಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಫಿಂಚಸ್ ಕೇಜಲ್ಲಿ ಬಂದು ನಾರ್ಮಲಾಗಿ ಒಂದು ವಾಟ್ರು, ಒಂದು ಟಬ್ಬಲ್ಲಿ ವಾಟ್ರು ಮತ್ತು ನಾರ್ಮಲ್ ಫುಡ್ ಬಂದು ಫಿಂಚಸ್ಗೆ ಬಂದು ನವಣೆ ಅಂತಾರೆ, ಅದು ಇಟ್ಟಿದ್ರೆ ಸಾಕು. ಅದು ಕರೆಕ್ಟಾಗಿ ತಿನ್ನಿಸಿ, ಅದು ಅದರ ಮರಿಗೂ ತಿನ್ನಿಸಿ ಕರೆಕ್ಟಾಗಿ ನೋಡ್ಕೊಂಡು. ಚಿಕ್ಸ್ ಗ್ರೋತ್ ಬಂದು ಬೇಗನೆ ಇರುತ್ತೆ, ಆದರೆ ನೀವು ಡಿಸ್ಟರ್ಬ್ ಮಾಡಬಾರ್ದು. ಅದು ಕರೆಕ್ಟಾಗಿ ಅದ್ರ ಮರಿನ ತಿನ್ಸ್ಕೊಂಡು ಕರೆಕ್ಟಾಗಿ ಇರುತ್ತೆ. ಆದರೆ ನೀವು ಡೈಲಿ ಫುಡ್ ಹಾಕ್ತಾ ಇರಬೇಕು, ಅದು ಚೇಂಜ್ ಮಾಡ್ತಾ ಇರಬೇಕು ವಾಟ್ರನ್ನ ಡೈಲಿ. ಫಿಂಚಸ್ ಕೇಜನ್ನ ಕರೆಕ್ಟಾಗಿ ಕ್ಲೀನ್ ಮಾಡಿ ಇಟ್ಕೊಬೇಕು, ಇಲ್ಲಾಂದರೆ ಅದಕ್ಕೇನೋ ರೋಗ ಬರುತ್ತೆ, ಒಂಥರ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಎಲ್ಲ ಆಗಿಬಿಟ್ರೆ ಒಂಥರ ರೋಗ, ಏನಾದ್ರು ಮೈಟ್ಸ್ ಅಂತಾರೆ, ಅಂದರೆ ಹುಳ. ವಾರಕ್ಕೊಂದ್ಸಲಿ ಆದರೂ ಫಿಂಚಸ್ ಕೇಜನ್ನ ಕ್ಲೀನ್ ಮಾಡಿ ಇಟ್ಕೊಬೇಕು. ಫಿಂಚಸ್ ಬಂದು 30 to 40 ಡೇಸಲ್ಲಿ ಬಂದು ನೆಸ್ಟ್ ಔಟ್ ಆಗಿಬಿಟ್ಟಿರುತ್ತೆ, ಅಂದರೆ ನೆಸ್ಟಿಂದ ಆಚೆ ಬಂದುಬಿಟ್ಟಿರುತ್ತೆ. ಅದಕ್ಕೆ ಸೆಲ್ಫ್ ಫೀಡ್ ಆಗೋ ತನಕ ನೋಡಿಕೊಂಡೆ. ಆಮೇಲೆ ಸೆಲ್ಫ್ ಫೀಡ್ ಆಗ್ತೈತೆ ಅಂದರೆ ಸೆಲ್ಫ್ ಫೀಡ್ ಆಗ್ತಾಯಿದ್ರೆ ಅದು ಬೇರೆ ಕೇಜಲ್ಲಿ ಶಿಫ್ಟ್ ಮಾಡಿ, ಮತ್ತು ಪೇರೆಂಟ್ಸ್ ಬಂದು ನೆಕ್ಸ್ಟ್ ಬ್ರೀಡಿಂಗ್ಗೆ ಬಂದು ಅದು ರೆಡಿ ಆಗಿಬಿಟ್ಟಿರುತ್ತೆ.